ಹಾಯ್ ಹಲೋ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ V3 ಕಿಡ್ಡು. ವೆಲ್ಕಮ್ ಬ್ಯಾಕ್ ಟು ದಿ ಅನದರ್ ವ್ಲಾಗ್. ನೋಡ್ತಾ ಇದ್ದೀರಲ್ಲ ಗಾಯ್ಸ್, ಇದೇ ನಮ್ಮ RC 200. ಇದು ಬಂದು 25.8 PS ಪವರ್ ಪ್ರೊಡ್ಯೂಸ್ ಮಾಡುತ್ತೆ. 19.5 ನ್ಯೂಟೋಮೀಟರ್ ಟಾರ್ಕ್. ಇದು ನಾನ್ ABS ಅಲ್ಲ ಇದು. ಮತ್ತು 199.5 cc ಇಂಜಿನ್, 18 ಮಾಡಲು. ಚಿಂದಿ ಮ್ಯಾಸಿವ್ ಲುಕ್ ಐತೆ, ಮಾತ್ರ ಖರಾಬ್ ಲುಕ್ ಐತೆ. ಆ ಸೌಂಡು ಕೇಳೋಣ ಬನ್ನಿ. ಆ ಸೌಂಡ್ ಕೇಳ್ತಾ ಇದ್ರೆ ಮೀಟರ್ ಅದೇ ಥರ ಸೇಮ್ ನೋಡಿ. ಫಸ್ಟಿಂದ ಚಿಂದಿಗಳು ಏನು ಸೌಂಡ್ ಗುರು. ಅದು ಪಾಪ್ಸ್ ಬೇರೆ ಬರುತ್ತೆ, ಅಂದರೆ ಅಷ್ಟೊಂದು ಬರಲ್ಲ ಪಾಪ್ಸು. ವೆಲ್ ಮೈಂಟೈನ್ ಗಾಡಿ. ಹುಡುಗ ಮಗು ನೋಡ್ಕೊಂಡಿದ್ದಾನೆ ಗಾಡಿನ. ನಾವು ಸುಮ್ಮನೆ ಯಾಕೆ ಇದನ್ನೆಲ್ಲ ಮಾಡಿಸೋದು, ಇದು ಮಾಡೋದು. ನೋಡಿ ಫ್ರಂಟ್ ಲುಕ್ಕು ಚಿಂದಿ. ಅಂದರೆ ಇದಿರೋದೇ ಒಂಥರ ಗೂಳಿ ಲುಕ್ ಕೊಡುತ್ತೆ ಇದು. ನೋಡಿ, ಅದು ಒಂದೆರಡು ಕೊಂಬಿದ್ದಂಗೆ, ಆ ಕಣ್ಣು, ಆ ಬಾಯಿ, ಇದು ನೋಡೋ ಒಂಥರ ಬಾಯಿ ಶೇಪು, ಖರಾಬ್ ಲುಕ್ ಇದೆ. ಬನ್ನಿ ನಮ್ಮ RC 200 ತಾಕತ್ ನೋಡೋಣ ಇವತ್ತು. ಹೆಂಗೋ ಹೈವೇಗೆ ಬಂದಿದ್ದೀವಿ, ಚೆಕ್ ಮಾಡೋಣ ನಮ್ಮ RC. ನಾನೇ ಅಭ್ಯಾಸ ಆಗಿರೋದ್ರಿಂದ ಸ್ವಲ್ಪ ಟೆನ್ಷನ್ನು. ಗೇರ್ ಕಟ್ ಮಾಡಿ ನಿಲ್ಲಿಸ್ಬೇಕು ಗಾಡಿನ, ಇಲ್ಲಾಂದರೆ ಸ್ಕಿಡ್ ಆಗುತ್ತೆ ಗಾಡಿ. ಚೆನ್ನಾಗಿ ಮೈಂಟೈನ್ ಮಾಡ್ಬೋದು. RC ಎಲ್ಲ ಒಂದು ಟೀನೇಜರ್ಸ್ಗೆ ಒಂಥರ ಥ್ರಿಲ್ ಕೊಡೋ ಗಾಡಿ ಇದು. ಒಂದು ಬಜೆಟ್ ಫ್ರೆಂಡ್ಲಿ ಆಗಿ ಎಲ್ಲ ಥರ ಥ್ರಿಲ್ಲು, ಮಜಾ ಎಲ್ಲ ಕೊಡುತ್ತೆ ಗಾಡಿಗಳು. ಅದನ್ನು ನಾವು ನಾನ್ ABS ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಹೋಗೋಣ ಬನ್ನಿ. ABS ಇದ್ರೆ ಏನು ಗೊತ್ತಾ, ಬ್ರೇಕ್ ಹಿಡ್ದಿದ ತಕ್ಷಣ ನಿಧಾನಕ್ಕೆ ಟಕ್ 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 ಅಂತ ನಿಂತ್ಕೊಳುತ್ತೆ. ನಾನ್ ABS ಗಾಡಿಗಳು ಆ ಥರ ಇರಲ್ಲ. ಇವಾಗ ಹಿಡ್ದಿದ ತಕ್ಷಣ ಬರೀ ಹಿಂದೆ ಹಿಡಿದ್ರೆ ಹಿಂಗೆ ಹೋಗ್ಬಿಡುತ್ತೆ ಗಾಡಿ. ಹಿಂಗೆ ಹೋಗ್ತಾ ಇರೋ ಗಾಡಿ ಹಿಂಗೆ ಸೈಡಿಗೆ ತಿರ್ಕೊಳುತ್ತೆ. ನಾನ್ ABS ಆ ಥರ. ಅಂದರೆ ABS ಬೆಸ್ಟು. ಇದು 18 ಮಾಡಲ್ ಆಗಿರೋದ್ರಿಂದ ABS ಇಲ್ಲ. ಟಾಪ್ ಸ್ಪೀಡ್ ಚೆಕ್ ಮಾಡೋಣ ಅಂದರೆ ಮಾಡೋಣ, ಎಷ್ಟೋಗುತ್ತೆ ನೋಡೋಣ ಬನ್ನಿ. ಟಾಪ್ ಸ್ಪೀಡ್ ಚೆಕ್ ಮಾಡೋಕ್ಕೆ ಬಿಡ್ತಾರ ಯಾರು? ಎಲ್ಲ ಅಡ್ಡ ಬರ್ತಾ ಇದ್ದಾರೆ. ಸಾಕು, ಜಾಸ್ತಿ ದೂರ ಹೋದರೆ ತಲೆನೋವು. ಒನ್ ವೇ ಮಾಡಿಬಿಟ್ಟಿದ್ದಾರಪ್ಪ ಇಲ್ಲಿ. ಇದು ಕಡೆ ಎಲ್ಲ ರೋಡ್ ಮಾಡ್ತಾ ಇದ್ದಂಗೆ ಅನ್ಕೊತೀನಿ. ಒನ್ ವೇ ಮಾಡಿಬಿಟ್ಟಿದ್ದಾರೆ.
ಸೊ ಒನ್ ವೇದಲ್ಲಿ ಹೋಗೋದು ಬೇಡ, ನಾವು ಯೂ ಟರ್ನ್ ಮಾಡಿಕೊಂಡು ಮನೆಗೆ ಹೋಗೋಣ. ಹೋಗ್ತಾ ಮಾತಾಡಿಕೊಂಡು ಹೋಗೋಣ. ಚೆನ್ನಾಗಿ ಬೇಸಿಕ್ ಬಗ್ಗೆ ಮಾತಾಡ್ತೀಯ, ನೀನೇ ಏನು ಹಾಕಿಲ್ಲಲ್ಲಪ್ಪ, ಕೈಗೆ ಗ್ಲೌಸ್ ಇಲ್ಲ ಏನಿಲ್ಲ ಐತೆ. ಬಟ್ ನಾನು ಯಾವುದೋ ಪ್ಲ್ಯಾನ್ ಮೇಲೆ ಆಚೆ ಬಂದೆ. ಓ ಪೊಲೀಸ್, ಇದೆ ಪೊಲೀಸ್. ಈ ಕಡೆ ಎಲ್ಲ ಮೀನ್ಸ್ ಈ ಕಡೆ ಹೋಗೋವಾಗ ಪೊಲೀಸವ್ರು ಯಾರು ಅಷ್ಟೊಂದು ಇರಲ್ಲ. ಈ ಕಡೆ ಕೋಲಾರ ಸೈಡ್ ಹೋದರೆ ಖಾಲಿ ರೋಡ್ ಇರುತ್ತೆ. ಮೀನ್ಸ್ ಹೊಸಕೋಟೆ ದಾಟಿದ ಮೇಲೆ ಪೊಲೀಸವ್ರು ಇದ್ದೇ ಇರ್ತಾರೆ. ಹೊಸಕೋಟೆ ಅದು ಬೆಂಗಳೂರಿಗೆ ಒಂಥರ ಎಂಟ್ರಿ ಪಾಯಿಂಟ್ ಇದ್ದಂಗೆ, ಈ ಕಡೆ ಪೊಲೀಸವ್ರಿಗೆ ಎಂಟ್ರಿ ಪಾಯಿಂಟ್ ಇದ್ದಂಗೆ. ಈ ಕಡೆಗೆ ಹೆವಿ ಸ್ಟ್ರಿಕ್ಟು ಈ ಕಡೆ ಎಲ್ಲ. ಸ್ವಾಮಿ ಏನು ಮಾಡಂಗ. ಮೊನ್ನೆ ಹಿಂಗೆ ನಮ್ಮ ಹುಡುಗ ಒಬ್ಬ ನನ್ನ ಗಾಡಿನ ಎತ್ಕೊಂಡು ಹೋಗಿ ಹಿಂಗೆ ಎಲ್ಲಿಂದನೋ ಬರ್ತಾ ಇದ್ದ. ಹೊಸಕೋಟೆದಲ್ಲಿ ಅಂದರೆ ಹೆಲ್ಮೆಟ್ ಹಾಕಿದ್ದಿಲ್ಲ, ಇಬ್ಬರು ಇದ್ದರು. ಊರಿಂದ ಏನೋ ಬರ್ತಾ ಇದ್ದ ಅವನು. ನಾನು ನಮ್ಮ ಫ್ರೆಂಡು ಹಿಂದೆ ಬರ್ತಾಯಿದ್ರು ಆ್ಯಕ್ಟಿವಾದಲ್ಲಿ. ಅವ್ನ ಗಾಡಿ ಓಡಿಸ್ತೀನಿ ಅಂದ. ಸರಿ ತಗೊಳ್ಳೋ ಅಂತ ನಮ್ಮ V3 ಕೊಟ್ಟು ನಾವಿಲ್ಲಿ MVG ಹತ್ರ ನಾವಿಲ್ಲಿ ಬರ್ತಾಯಿದ್ರಿ. ಅವನು ಹೋಗ್ಬಿಟ್ಟಿದ್ದ ಮುಂದೆ. ನಾನು ನಮ್ಮ ಫ್ರೆಂಡನ್ನು ಮಾತಾಡ್ಕೊಂಡ್ಬರ್ತಾಯಿದ್ರಿ. ಅವ್ನು ಪಾಸ್ ಆದ. ಸರಿ ಬಿಡು, ಹೆಂಗೋ ಹೋಗಿರ್ತಾನೆ. ಅಲ್ಲಿ ಇಸ್ಕೊಂಡು ನಾವು ಮನೆಗೆ ಹೋಗೋಣ ಅಂದ್ಕೊಂಡಿದ್ರಿ. ನಾವು ನಿಧಾನ ಅಂದರೆ ಫ್ಯೂಯಲ್ ಹಾಕ್ಸ್ಬೇಕಾಯ್ತು. ನಮ್ಮ ಬಂಕ್ ಎಲ್ಲಿ ಸಿಕ್ಕಿಲ್ಲ ಇಲ್ಲಿ. ಸರಿ ನಾವು ನಿಧಾನಕ್ಕೆ ಹೋಗ್ತಾಯಿದ್ರಿ. ಅವನೇನು ಮಾಡ್ದೆ, ನಾನು MVG ಹತ್ರ ಬರೋ ಅಷ್ಟೊತ್ತಿಗೆ ಅವನು ಹೊಸಕೋಟೆ ಬ್ರಿಡ್ಜ್ ಹತ್ತಿ ಇಳಿಸಿದ್ದಾನೆ. ಇಳಿಸಿದಾಗ ಸ್ವಲ್ಪ ಏನೋ ಡ್ರೈವ್ ಮಾಡೋದು ಏನೋ ಮಾಡಿದ್ದಾನೆ. ಅಲ್ಲಿ ಪೊಲೀಸವ್ರು ಇದ್ರು, ಅಲ್ಲಿ ಇದ್ದು ನೋಡಿದ್ದಾರೆ ಅವನ್ನ. ಈ ಥರ ಇಲ್ಲಿಂದ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದಂತೆ. ಪೊಲೀಸವ್ರು ಹೋಗಿ ಅಡ್ಡ ಹಾಕಿದ್ದಾರೆ. ಅಡ್ಡ ಹಾಕಿದ್ದೆ ಸೈಡ್ಗೆ ಹಾಕ್ಕೊಂಡಿದ್ದಾನೆ. ನಾವು ಬರೋಗೋಸ್ಕರ ಸೈಡ್ಗೆ ಹಾಕಿದ್ದಾನೆ. ಪೊಲೀಸವರು ನಮಗೋಸ್ಕರ ಸೈಡ್ಗೆ ಹಾಕಿದ್ದಾನೆ ಅಂದ್ಬಿಟ್ಟು ಅವನ್ನ ಹಿಡ್ಕೊಂಡಿದ್ದೆ. ನನಗೆ ಫೋನ್ ಮಾಡ್ದೆ, ಈ ಥರ ಪೊಲೀಸರು ಹಿಡ್ದಿದ್ದಾರೆ, ಈ ಥರ ಹಿಡ್ದಿದ್ದಾರೆ, ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಹತ್ರನೇ ಐತೆ, ಬರ್ತೀನಿ ಇರು, ಎಲ್ಲಿದ್ಯಾ ಅಂತ. ಹೊಸಕೋಟೆ ಬ್ರಿಡ್ಜ್ ಹತ್ರ ಇದ್ದೀನಿ, ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಬ್ರಿಡ್ಜ್ ಇಳಿಸೋವಾಗ ಅಲ್ಲಿ ಹಿಡ್ದಿದ್ದಾರೆ ನನ್ನ. ಸರಿ, ನಾವಿಲ್ಲಿ MVG ಹತ್ರ ಇಲ್ಲಿ ಎತ್ತಿಸಿದ್ರಿ, ಫ್ಯೂಯಲ್ ಖಾಲಿ. ನಮ್ಮ ಟೈಮ್ ನೋಡಿ ಹೆಂಗಾಗಿ ಹೋಗೈತೆ. ನಾವು ಹೋಗ್ಬೇಕು ಅರ್ಜೆಂಟಲ್ಲಿ, ಪೊಲೀಸವ್ರು ಹಿಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ನಾವು ಹೋಗ್ಬೇಕು ಅಲ್ಲಿಗೆ, ಫ್ಯೂಯಲ್ ಖಾಲಿ ಆಗೋಗಿತ್ತು. ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡಿದ್ರಿ. ಅಮೌಂಟ್ ಐತೆ ಕೈಯಲ್ಲಿ, ಬಂಕಿಗೆ ಅಲ್ಲೆಲ್ಲೋ ಹೋಗ್ಬೇಕು, ಹೊಸಕೋಟೆಗೆ ಹೋಗ್ಬೇಕು ಬಂಕಿಗೆ. ಸೊ ಚೌಕ್ ಹಾಕಿ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಯಿತು. ದೇವ್ರದಮ್ಮ ಸ್ಟಾರ್ಟ್ ಆಗಿ ಹಂಗೆ ಮುಂದೆ ಹೋದ್ರೆ ಹಂಗೆ ಮುಂದೆ ಹೋಗಿ ಆ ಬ್ರಿಡ್ಜ್ ಇಳಿಸಿದ್ದೆ. ಲೆಫ್ಟ್ ಸೈಡ್ಗೆ ಒಂದು ಬಂಕ್ ಬರುತ್ತೆ, ಇಲ್ಲೊಂದು ಬ್ರಿಡ್ಜ್ ಬರುತ್ತೆ. ಇವಾಗ ಬ್ರಿಡ್ಜಿಂದ ಲೆಫ್ಟ್ ಸೈಡ್ಗೆ ಒಂದು ಇಲ್ಲಿ ನೋಡಿ, ಇಲ್ಲೇ ಇಂಡಿಯನ್ ಬಂಕ್ ಅಂತ ಕಾಣಿಸ್ತಾ ಇದೆಯಲ್ಲ, ಬಂಕೇನ ಅದು? ಅಲ್ಲ, ಸಾರಿ, ಅದು ಬಂಕಲ್ಲ. ಮುಂದೆ ಬಂಕೆ ಬರೋದು. ನಾವಿಲ್ಲಿ ನೋಡ್ಕೊಂಡಿಲ್ಲ ಬಂಕ್ನ. ಹೋಯ್ತು ಚೌಕ್ ಹಾಕೊಂಡು ನಾವು ಹೋಗ್ಬಿಟ್ರಿ. ಚೌಕ್ ಹಾಕೊಂಡು ಹೋಗ್ಬಿಟ್ರಿ ನಾವು. ಹೋಗಿದ್ದೆ, ಬ್ರಿಡ್ಜ್ ಇಳಿಸಿದ್ದೆ. ಲೆಫ್ಟ್ ಸೈಡ್ಗೆ ಒಂದು ಬಂಕ್ ಸಿಗುತ್ತೆ. ಬಂಕಲ್ಲಿ ಪೆಟ್ರೋಲ್ ಹಾಕ್ಸಿದ್ರಿ. ಕರೆಕ್ಟಾಗಿ ಬಂಕಿನ ಹಿಂದೆ ಬ್ರಿಡ್ಜ್ ಇಳಿಸೋವಾಗ ಇಲ್ಲಿ ನೋಡಿಸ್ತೀನಿ ನಾನು ಈಗ ಅದನ್ನು. ಇಳಿಸೋವಾಗ ಚೌಕಲ್ಲಿರೋ ಪೆಟ್ರೋಲು ಖಾಲಿ, ಜಾಮ್ ಆಗಿಬಿಟ್ಟಿದೆ ನಮ್ಮಿಂದ. ಅಲ್ಲಿ ರೋಡಲ್ಲಿ ಜಾಮ್ ಆಯಿತು. ಹಂಸಿದೆ, ಹತ್ರ ಗಾಡಿ ಸ್ಟಾರ್ಟ್ ಆಗಿಲ್ಲ, ನಿಂತ್ಕೊಬಿಡ್ತು. ನಮ್ಮ ಹುಡುಗ ಏನು ಮಾಡ್ದ, ತಳ್ಳೋ ಮಚ್ಚ ಅಂತ ಇದ್ದಾರೆ. ನಾನು ಎಲ್ಲಿ ತಳ್ಳಿ ಎಗರ್ಕೊಂಡು ಹಂಗೆ ಒಂದು ಸ್ವಲ್ಪ ಗಾಡಿಗಳು ನಿಲ್ಲಿಸಿ ಅಲ್ಲಿ ಬಂಕ್ ಕಾಣಿಸುತ್ತಲ್ಲ, ಆ ಇಂಡಿಯನ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡಿದ್ವಿ. ಈ ಬ್ರಿಡ್ಜ್ ಇಳಿಸಿರ್ತೀವಿ ಅಂದರೆ ಮುಂದೆ ಟರ್ನಿಂಗ್ ಇರೋದು, ಯೂ ಟರ್ನ್ ಮುಂದೆ ಐತೆ. ಸರಿ, ಹಿಂಗೆ ಹೋದ್ರಿ, ಇಳಿಸಿದ್ರಿ. ಸರಿ, ನಾವು ಬಂಕ್ ಹತ್ರ ಹೋಗಿದ್ದೆ. ಮತ್ತೆ ಫೋನ್ ಮಾಡಿ, ಮಚ್ಚ ಗಾಡಿನ ಸ್ಟೇಷನ್ಗೆ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೋ. ಸ್ಟೇಷನ್ಗೆ ಏನಾಗ ಎತ್ಕೊಂಡು ಹೋದ್ರು ಅಂತ ನನಗೆ ಗೊತ್ತಾಗಿಲ್ಲ.
ಅಂದರೆ ಅವರು ಒಳ್ಳೇದಕ್ಕೆ ಹೇಳಿರೋದು, ಹೆಲ್ಮೆಟ್ ಹಾಕಿಲ್ಲ, ಏನೂ ಹಾಕಿದ್ದಿಲ್ಲ ಅವನು. ಸೊ ಅದರಿಂದ ಸ್ಟೇಷನ್ಗೆ ಏನೋ ಎತ್ಕೊಂಡು ಹೋದ್ರೇನೋ ಗೊತ್ತಿಲ್ಲ. ಇಲ್ಲಿ ಖಾಲಿಯಾಗಿ ಇಲ್ಲಿ ಯೂ ಟರ್ನ್ ಮಾಡಿಕೊಂಡು ಅದು ಬಂಕು. ಸರಿ ಸ್ಟೇಷನ್ಗೆ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಮತ್ತು ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ದಾರೆ. ಸೊ ಅದರಿಂದ ಎತ್ಕೊಂಡು ಹೋಗ್ಬಿಟ್ರು. ನಾನು ಬೀಗ ಏನು ಕೊಟ್ಟೆ, ನೀನು ಸ್ಟೇಷನ್ ಗಂಟೆ ಎತ್ಕೊಂಡು ಹೋಗಂಟೆ ಏನು ಮಾಡ್ತಾಯಿದ್ದೆ ನೀನು? ಅಂದರೆ ಹಿಡ್ದಿರೋದು ಈ ರೋಡಲ್ಲಿ, ಸ್ಟೇಷನ್ ಇರೋದು ಹತ್ತು ಕಡೆ ರೋಡಲ್ಲಿ, ಹಿಂಗೆ ಆಪೋಸಿಟ್ ಬರೋದ್ರೆ ಹೊಸಗಡೆ ಪೊಲೀಸ್ ಸ್ಟೇಷನ್ ಇರೋದು. ಎತ್ಕೊಂಡು ಹೋಗಿ ಹಾಕ್ಬಿಟ್ಟಿದ್ದಾರೆ ಸ್ಟೇಷನ್ ಹತ್ರ. ಸರಿ ನಾನು ಹೋದೆ, ಪೆಟ್ರೋಲ್ ಹಾಕ್ಸ್ಕೊಂಡು ಒಂದು ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ದ. ಸರಿ ನಾನು ಹೋಗಿದ್ದೆ, ಕೇಳಿದೆ, ಸರ್ ಅಂದರೆ ನಮ್ಮ ಹುಡುಗ ಒಂದು ಸ್ವಲ್ಪ ಬಟ್ಟೆಗಳು ಬೇರೆ ರೀತಿ ಹಾಕಿದ್ದ, ಅದು ಬೇಡ ಹೇಳೋ ರೀತಿ ಬೇಡ. ಸೊ ನಾನು ನಾನು ಹಿಡ್ಕೊಂಡು ಡಾಕ್ಯುಮೆಂಟ್ಸ್ ಕೊಟ್ಟು ಒಂದು ತೋರಿಸಿದೆ, ಡಾಕ್ಯುಮೆಂಟ್ಸು ಎಲ್ಲ ನೋಡಿಸಿದೆ. ಸರಿ ಯಾರ್ದಿದ್ದು ಗಾಡಿ? ನಮ್ಮದೇ ಸರ್ ಗಾಡಿ. ಯಾರ ಹೆಸರು? ನಮ್ಮ ಅಪ್ಪ ಹೆಸರು ಗಾಡಿ. ಹೌದಾ? ಅಂದರೆ ಗೊತ್ತಿರೋರೆ ಸರ್, ಪೊಲೀಸ್ ಸ್ಟೇಷನ್ ಅವರೇ ಕರೆದು ಮಾತಾಡಿದ್ರು. ಅವರು ಇಲ್ಲ ಇವನ್ರ ಇದು ಮಾಡ್ದ, ಆ ಥರ ಮಾಡಿ, ಸರ್ ತಪ್ಪಾಯಿತು, ಏನೋ ಹುಡುಗಂದು ತಪ್ಪಾಯಿತು ಅಂತೇಳಿ ಇದು ಮಾಡಿದ್ರೆ. ಸರಿ ಅವನಿರೋ ರೀತಿ ಆ ಥರ ಇದ್ದಿಲ್ಲ ನಮ್ಮ ಹುಡುಗ. ಸರಿ ನೀನು ಹೋಗು, ನಾನು ಮಾತಾಡ್ಕೊಂಡು ಇಸ್ಕೊಬರ್ತೀನಿ ಅಂತ ಅವನ್ನ ಕಳಿಸ್ಬಿಟ್ರಿ. ಮತ್ತು ಅವನು ಹಿಂಗೆ ಕಳಿಸಿದ್ರೆ ಅಷ್ಟು ಬೇಗ ಸಾರ್ ಕೇಳ್ತಾ ಇದ್ದಾರೆ ಏನಂತ. ಎಲ್ಲೋದ ಅವನು? ಸರ್ ನಾನೇ ಕಳಿಸ್ಬಿಟ್ಟು. ನಾನು ಹೇಳಿದೆ, ಸರ್ ನಾನೇ ಕಳಿಸ್ಬಿಟ್ಟೆ, ಸುಮ್ಮನೆ ಯಾಕೆ ಅಂದ್ಬಿಟ್ಟು. ನಾವಿದ್ದಿಲ್ಲ ಸರ್. ಆಮೇಲೆ ಎಷ್ಟೊತ್ತಿಗೆ ಐ ಥಿಂಕ್ 4 ಗಂಟೆಗೇನೋ ನಾನು ಇಲ್ಲಿ ಸ್ಟೇಷನ್ ಹತ್ರ ಬಂದಿದ್ದು. 4 ಗಂಟೆಯಿಂದ 6:30 ಆಮೇಲೆ ಬೀಗ ಕೊಟ್ಟಿದ್ದಾರೆ. ಅದೇನೇನೋ ಮಾಡೋದು, ಅಲ್ಲಿ ವೆಯ್ಟ್ ಮಾಡಿಸಿದ್ರು, ಜಾಸ್ತಿ ಹೊತ್ತು ವೆಯ್ಟ್ ಮಾಡಿಸಿದ್ರು ನಮ್ಮನ್ನು. ನಾವು ಏನೋ ಆಗಲಿ ಬಿಡ್ರಿ ಅಂದ್ಬಿಟ್ಟು ನಾನು ಬಿಟ್ಟಾಕಿ ಫೈನ್ ಕಟ್ಟಿ ಗಾಡಿ ಎತ್ಕೊಂಡು ಮನೆಗೆ ಹೋದೆ. ನಮ್ಮ V3ಗೆ ಸ್ವಲ್ಪ ಮಾಡಿಫಿಕೇಷನ್ ಮಾಡಿಸ್ಬೇಕು, ಮಾಡ್ಸೋಣ. ಬಂದಿರೋ ರಿವೀಲ್ ಗಾಡಿ RC 200. ನಾವು ಮಾತಾಡ್ತಾರೆ ಬೇರೆ ಏನ್ರ ಬಗ್ಗೆ ಮಾತಾಡ್ತಿದ್ದೀವಿ. 200 ಬಗ್ಗೆ ಮಾತಾಡೋಕೆ ಏನೈತೆ ಇವರು? ಅದೊಂಥರ ಲೆಜೆಂಡ್ರಿ ಬೈಕ್, ಟೀನೇಜರ್ಸ್ಗೊಂಥರ ಲೆಜೆಂಡ್ರಿ ಬೈಕ್ ಇದು.